मणिकर्णिका घाटी बंदे हुआ। सो यहीं पे जो ये होता है ना चिता जलाए जाते हैं डेड बॉडी हरिश्चंद्र घाट दाग वंदु मणिकर्णिका घाट दाग वंदु। सो यार दावा इल्ली सत्तोरना सुड़ता रहा क्रिमेशन करो आई इधर से दिखाते क्रिमेशन ग्राउंड हरिश्चंद्र घाट मणिकर्णिका घाट यार क्रिमेशन ग्राउंड मणिकर्णिका इज द मेन क्रिमेशन घाट। ಸೊ ಇಲ್ಲೆಲ್ಲ ನೀವು ನೋಡ್ಬೋದು ಇವೆಲ್ಲ ಸತ್ತೋರ್ನ ತೊಗೊಂಬಂದು ಇಲ್ಲಿ ಶವ ಸಂಸ್ಕಾರ ಮಾಡ್ತಾರೆ. ಸೊ ಶವ ಸಂಸ್ಕಾರ ಮಾಡಿದ್ರೆ ಅವರು ಮುಕ್ತಿ ಸಿಗುತ್ತೆ ಅಂತ ಒಂದು ನಂಬಿಕೆ ಐತಿ ಹಿಂದೂಗಳೊಳಗೆ. ಆಲ್ರೆಡಿ ನಾನು ಅದನ್ನು ಹೇಳಿದ್ದೆ. ಕ್ರಿಮೇಷನ್ ಆಲ್ರೆಡಿ ಅಲ್ಲಿ ನಡೆದವು ನೋಡ್ಬೋದು ನೀವು ಕ್ರಿಮೇಷನ್ ನಡೆದೈತಲ್ಲಿ. ಸೊ ಜಾಗ ಸ್ವಲ್ಪ ಐತಿ ಯಾವ ಹೆಂಗೆ ಖಾಲಿ ಆಕೈತಿ ಹಂಗೆ ಸುಡ್ತಾರೆ. ಅಲ್ಲಿ ನೋಡ್ಬೋದು ಅಲ್ಲಿ ಒಬ್ಬರು ವೇಟಿಂಗ್ನಾಗ ಇದ್ದಾರೆ ಇಲ್ಲಿ. ಸೊ ಯಾವಾಗ ಅವ್ರದ್ದು ಸ್ಲಾಟ್ ಸಿಗುತ್ತೆ ಬಂದು ಕ್ರಿಮೇಷನ್ ಮಾಡ್ತಾರೆ. ತಾರಕೇಶ್ವರ ಮಂದಿರ ವಹಾಪಿ ಶಿವಜಿ ತಾರಕ ಮಂತ್ರ ಖುದ್ ದೇತೆ ಡೆಡ್ ಬಾಡಿ या आत्मा के कान में जिससे कि आत्मा की मुक्ति हो जाए. यहाँ दूर दूर से लोग आते हैं खाली मुक्ति पाने के लिए. हाँ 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 यहाँ से 1.5 किलोमीटर दूर पे मुक्ति भवन है जहाँ पे बूढ़े लोग आके रहते हैं और मरने के बाद यहीं पे उनका दाह संस्कार किया जाता है. मुक्ति भवन अलाउड जा सकते हैं हम? हाँ जा सकते हैं. देखते हैं अगर मौका मिला तो जाएंगे. काफी देर तक वॉच करने से जो लाते हैं जैसे कि पहले डेड बॉडीज को लाया जाता है तो शुद्ध किया जाता है गंगा जी में डाल के निकालते हैं. फिर सब लोग जैसे पानी देते हैं तो एक ही देता है या सब लोग देते हैं पानी घर वाले? हाँ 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 योर स्लॉट ये बनतो ये होगी योर शव संस्कार मरता. ಸೊ ಇದು ರತ್ನೇಶ್ವರ ಮಂದಿರ ರತ್ನೇಶ್ವರಲಿಂಗ ಐತಿ. ಟಿಲ್ಟೆಡ್ ಹೇ ಕರ್ಕೆ ಪೀಸಾ ಲರ್ನಿಂಗ್ ಟವರ್ ಆಫ್ ಪೀಸಾ. ಹಾ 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 ಉಸ್ಸೆ ಬಿ ಟೇಡಾ ತೋ ಲೀನ್ ಹೋ ಗಯಾ ಹೈ ಲೆಫ್ಟ್ ಸೈಡ್ ಮೇ ವೈಸೆ ಯು ಕ್ಯಾನ್ ಸೀ ಇಟ್ಸ್ ಲೀನ್ ಹಾ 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 ಯೇ ಸಿದ್ಧ ಹೋ ಗಯಾ ಉಸ್ ದಿನ ರಾಜಾ ಮಾನ್ ಗಯಾ ಕಿ ಮಾ ಕೆ ದೂಧ ಕಾ ಕರ್ ಆಜ್ ತಕ್ ಕೋಯಿ ಧರ್ತಿ ಪೆ ಉತಾರ್ ಹೀ ನಹೀ ಸಕ್ತಾ. ಹಾ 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 ಕ್ಯಾ ಬಾತ್ ಹೈ. ಸೋ ಇಲ್ಲಿಂದ ಇಲ್ಲಿ ಕ್ಲಿಯರ್ ಆಗಿ ಕಾಣ್ತದೆ ಟಿಲ್ಟ್ ಆಗಿದ್ದು ನೋಡ್ಬೋದು ನೀವು. ನಾನು ಕ್ಯಾಮ್ರಾ ಆ್ಯಕ್ಚುಲಿ ಸ್ಟ್ರೇಟ್ ಪರ್ಪೆಂಡಿಕ್ಯುಲರ್ ಆಗಿ ಹಿಡಿದೀನಿ ಬಟ್ ಇಟ್ಸ್ ಟಿಲ್ಟ್ ಆಯ್ತು. ಪೂರ್ತಿ ಟೆಂಪಲ್ನ ಟಿಲ್ಟ್ ಆಗ್ಬಿಟ್ಟೈತೆ. ಯಾವ ಶಿವಲಿಂಗ ಶಿವಲಿಂಗ ಮಂದಿರ ಮೇ ಎಲ್ಲ ಕಡೆ ಶಿವಲಿಂಗ ಶಿವಲಿಂಗ. ಈ ಕೌನ್ ಸಾ ಏ ಬೋಲ್ತೆ ये मणिकर्णिका द्वार मणिकर्णिका घाट का रास्ता है ये. अच्छा ये जो एंट्रेंस यहाँ पे है हम दूसरे रास्ते से हम आए अभी ऐसे ऊपर जाने जाएंगे. अच्छा अब हम लोग संकटा माता मंदिर जाएंगे जहाँ पांडव एक पैर पे खड़े होके देवी को प्रसन्न करके वरदान पा रहे हैं. अच्छा वरदान मतलब कौन सा वरदान? अपने रक्षा के लिए
हमारे ऊपर जो भी संकट आएगा उसको आप हर लेंगे। अच्छा अच्छा, तो संकट हरनी माता का मंदिर है। तो जो भी भक्त यहाँ पे जाता है उनके ऊपर जो भी संकट आएगा ऐसा प्रतीत है ना, वो हट जाएगा। सो संकट हरण मंदिर, संकटा माता। सो नेक्स्ट ना संकटा माता मंदिर घंटे हो। संकटा माता मंदिर ऐनंतंद्रे यार टेंपल होकर अली संकट बंदरू ಅದು ಸಂಕಟ ದೂರ ಆಕೈತಿ ಅಂತ ಒಂದು ನಂಬಿಕೆ ಐತಿ. ಇಲ್ಲಿ ಪಾಂಡವರು ಬಂದು ಒಂದ ಕಾಲ ಮ್ಯಾಗ ನಿಂತು ತಪಸ್ಸು ಮಾಡಿ ಸಂಕಟ ಮಾತಾಯಿಂದ ಆಶೀರ್ವಾದ ತಗೊಂಡಿದ್ರಂತ. ಮೇರೆ ತೋ ಪೂರಾ ಸಾಹಸ ಫುಲ್ ರೀ, ಬೈಠ ಜಾಯೇಗೆ ಬಹುತ್ ಚಲಾ ನಹೀಂ ಠೀಕ್ ಹೈ ಚಲೇಂಗೆ ಬೈಠ ಜಾಯೇ ಅರೇ ಭಾಯಿ ನಹೀಂ ದೇಖ್ನಾ ಹೈ ಮುಝೆ ಮಜಾ ಆ ರಹಾ ಹೈ ಮುಝೆ. एक स्ट्रेच खत्म करना है, जो होना है होने दो। इतना सब कुछ जानने के मतलब जाने के लिए मिल रहा है ना इतना कम टाइम में, बहुत ही अच्छा लग रहा है मुझे ना। मैं तो कल थोड़ा वीडियो एडिट किया, कल रात को 12:30 बजे तक सोया और ऐसे ही नींद लग रही थी थोड़ा, फिर वापस अलार्म बज गया 4:30 बजे फिर तुम्हारा फोन ही आ गया। सही है यार। पीताम्बर देवी मंदिर, हमारा कैमरा देख लिया तो लोग टूरिस्ट है समझ के कहाँ जा रहे, चप्पल छोड़ो जूते छोड़ो और 50 रुपये डिपॉजिट रखो शुरू हो जाते हैं। मंगलियन सब खाने पीने वाले सब है। अच्छा बंद है मंदिर? हाँ नहीं मंदिर खुला है, खुला है। जाके आएंगे अंदर। चलिए गौ माता सोईदू ತೈಲಂಗ ಸ್ವಾಮಿ ಮಂದಿರ, ಹಿಂದ್ಗಡೆ ಕಾಳಿ ಮಾತಾ ಸ್ಟ್ಯಾಚು ಐತಿ. ತೈಲಂಗ ಸ್ವಾಮಿ ಮಂದಿರ ಎಲ್ಲ ಸರೌಂಡಿಂಗ್ ಎಲ್ಲ ಟೆಂಪಲ್ಸ್ ದರ್ಶನ ಆಯಿತು. ಸೊ ವಾಪಸ್ ಘಾಟ್ ಕಡೆ ಹೊಂಟೇವ. ಎಷ್ಟು ಡೀಪ್ ಐತಿ ಇದು ನೀವು ನೋಡ್ಬೋದು ಇಲ್ಲಿ. ಭಾರಿ ಕೇರ್ಫುಲ್ ಆಗಿ ನೀಡಿ, ಸ್ಲಿಪ್ ಹೋ ಜಾತ. ಅಭಿ ಈ ಕೌನ್ ಸಾ ಘಾಟ್ ಆ ಗಏ ಹಮ್? ಪಂಚಗಂಗಾ ಘಾಟ್. ಪಂಚಗಂಗಾ ಘಾಟ್. ಸೊ ಅಲ್ಲಿ ಹಿಂದ್ಗಡೆ ಮಂಗಲಾದೇವಿ ಮಂದಿರ ಇತ್ತು. ಮಂಗಲಾದೇವಿ ಮಂದಿರ ಸ್ವಲ್ಪ ರಶ್ ಇತ್ತು, ಇವತ್ತು ಮಂಗಳವಾರ ಅಲ್ಲ ಸೊ ರಶ್ ಇದ್ದ ಸಲುವಾಗಿ ಮಂಗಲಾದೇವಿ ಮಂದಿರಗೆ ಹೋಗೋದು ಆಗಲಿಲ್ಲ. ಬಟ್ ಮೊದಲಿಂದ ನೆಕ್ಸ್ಟ್ ಡೌನ್ ಬಂದ್ರ ಇದು ಘಾಟ್ ಬರ್ತೀವಿ. ಮೇರಾ ನೀಜ್ ತೋ ರೋನೆ ಲಗೆ ಬೈಠೇ ಯಹಾಂ ಪೆ ಥೋಡಾ ದೇರ್ ಬೈಠೆಂಗೆ ಅಭಿ ತೋ. ಔರ್ ಅಭಿ ಕ್ಯಾ ಪ್ಲಾನ್ ಹೈ ಆಗೇ ಇಸ್ಕೆ ಬಾದ್? ಇಸ್ಕೆ ಬಾದ್ ರಿಟರ್ನ್. ರಿಟರ್ನ್ ವಾಪಸ್? ತೋ ವಾಪಸ್ ಅಪ್ನಾ ಹೋಟೆಲ್ ಚಲೇ ಜಾಯೆಂಗೆ. ಘಾಟ್ಗಳೆಲ್ಲ ಕವರ್ ಮಾಡಿದೆವು, ಒಂದು ಜಾಗದಾಗ ಕೂತೇವು ಇಲ್ಲೇ. ಸೊ ಆಲ್ಮೋಸ್ಟ್ ನಾವು ಒಂದು 15 ಕಿಲೋಮೀಟರ್ ವಾಕ್ ಮಾಡಿದೆವು ಇನ್ 4 ಅವರ್ಸ್. ಸೊ ಅರೌಂಡ್ 12 to 15 ಕಿಲೋಮೀಟರ್ ಕವರ್ ಮಾಡಿದೆವು. ಸೊ ರೆಸ್ಟ್ ತೊಗೊಳಕತ್ತೇವು, ಅದಕ್ಕೆ ರೆಸ್ಟ್ ತೊಗೊಂಡು ನೆಕ್ಸ್ಟ್ ಹೋಟೆಲ್ಗೆ ಹೋಗಿ ಬ್ರೇಕ್ಫಾಸ್ಟ್ ಅದು ಇನ್ನೇನು ಮಾಡಿಲ್ಲ, ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು. ಸೊ ನೆಕ್ಸ್ಟ್ ಪ್ಲ್ಯಾನ್ ಏನಪ್ಪ ಅಂದ್ರೆ ಈವ್ನಿಂಗ್ ತನಕ ಏನು ಜಾಸ್ತಿ ಮಾಡಕತ್ತಿಲ್ಲ ನಾನು. ಈವ್ನಿಂಗ್ ಬೋಟ್ ರೈಡ್ ಮಾಡಿ ಅಲ್ಲಿಂದ ದಶಾಶ್ವಮೇಧ ಘಾಟ್ ಗಂಗಾ ಆರತಿ ಈವ್ನಿಂಗ್ ಇರ್ತೈತಿ, ಅದನ್ನೊಂದು ನೋಡ್ತೀನಿ. ಅದನ್ನು ನೋಡಿದ ಮೇಲೆ ಇವತ್ತಿನ ದಿನ ಮುಗಿತೈತಿ, ಮತ್ತು ನಾಳಿದ್ದು ನಾಳೆ ನೋಡೋಣ.